वेलकम टू यूनिक पर हाई फ्रेंड्स जून फस्ट इयर मार्केट लेवल्स ट्रेड आगते ऐन इंपैक्ट आगते बैठे ऑलरेडी वीडियो टेक्निकल अनालिसिस ना अपलोड बट यारेल्ला वीडियो नोड़ीरा तक इनफार्मेशन हेगे आक्षन कन्वर्ट मीरा अंत नोड़ सो फस्ट इयर ना नोड़े यारेल्ला फस्ट टाइम वीडियो नोड़ता लास्ट वीडियो दल ना डिस्कस अद्र बेर हाईलाइट पॉइंट मतलब सो वीडियो ना कंटिन्यू मार्तनी आग निम्ब अर्थ आगते सो राइट फ्रेंड्स नोड़ लास्ट वीडियो दल ना डिस्कस निफ्टी आल टाइम हाई हत्र है सो यार मिस लास्ट डे ट्रेडिंग अगर मे 31st ट्रेड न यार मिस मार्केट ड्राप आगता है मत हाई ब्रेक आगते अंतु अगेन बै एंड बै मे कॉल न बिकॉज कॉल अल्ली प्रीमियम बरल पुटलू सह मार्केट अल्ली 5:30 ब्रेक आगे पुटलू प्रीमियम बरल अंत ना डिस्कस फर्स्ट पॉइंट सेकंड पॉइंट नोड़े मार्केट जून फस्ट के 630 हत्र मार्केट ओपन आगो अथवा 530 हत्र मार्केट ओपन आगो अंत डिस्कस इन मार्केट ऐन अंत नोड़ फस्ट के ना नोड़े निफ्टी नोड़ निफ्टी ऐन मार्केटली मे 31st क्लोज आगे आेसिस मेले फ्लैट ओपनिंग अंत हेलबू अंत बिग ओपनिंग आगे मार्केटली मार्केट ओपन आगे 630 हत्र 630 हत्र ओपन आगे तक ना वीडियो दलते अरउंड 580 बरवर्गू स्वल्प वेट माडी अंत ओंद सारी मार्केट 580 बंद तक्षण मार्केट रईज आयतु नम्म 630 हत्र ऐन रेसिस्टेंस इदे आ रेसिस्टेंस ना फर्स्ट टाइम टच आयतु नेन्नेनो हेळिदिनि 630 होगिद तक्षण बै माड्बेडि स्वल्प वेट माडी अंत सो 630 ना इवत्तु मार्केट अल्ली यावदे ओंदु पार्ट अल्लू ब्रेक आगलिल्ल मार्केट अष्टु क्वालिटी आगि 640 इस द हाई अगेन मार्केट एनायतु आ ओंदु पॉइंट इंद नम्म ओंदु 580 सपोर्ट इंद 530 वर्गू मार्केट फॉल आयतु ಇಲ್ಲಿಂದ ಇವತ್ತು ಗುಡ್ ಟ್ರೇಡ್ ಅಂತ ಹೇಳಿದ್ರೆ ಈ ಒಂದು ಟ್ರೇಡ್ ಅನ್ನು ನಾವು ಗುಡ್ ಅಂತ ಕರೆಯಬಹುದು ಬಿಕಾಸ್ ಈ ಒಂದು ಟ್ರೇಡ್ ಅಲ್ಲಿ ಹೈಯೆಸ್ಟ್ ಪ್ರಾಫಿಟಬಲ್ ಟ್ರೇಡ್ ಅಂತ ಬಂದಿದ್ದು ಅದು ಬಿಟ್ಟ ಮಾರ್ಕೆಟ್ ಅಲ್ಲಿ ಎಸ್ ನಾವು ನೋಡೋದಾದ್ರೆ ಮಾರ್ಕೆಟ್ ಅಲ್ಲಿ ಇವತ್ತು ಹೋಲ್ ಡೇ ಮಾರ್ಕೆಟ್ ಅಲ್ಲಿ 530 ಇಂದ 580 ಸೋ 580 590 ಏನಂತ ಕರೀತೀವಿ ಸೈಡ್ ವೇಸ್ ಈ ಸೈಡ್ ವೇಸ್ ಅಲ್ಲಿ ಹೈಯೆಸ್ಟ್ ಇವತ್ತು ಮಾರ್ಕೆಟ್ ಟ್ರೇಡ್ ಆಗಿರುವಂತದ್ದು ಲಾಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಲ್ಲ ಇವತ್ತು ಆಪ್ಷನ್ ಇಂಡೆಕ್ಸ್ ಅಲ್ಲಿ ಅಷ್ಟು ಪೊಟೆನ್ಷಿಯಲ್ ಇರೋದಿಲ್ಲ ನಾವು ಏನಾದರೂ ಟ್ರೇಡ್ ಮಾಡ್ತೀವಿ ಅಂದ್ರೆ ರಿಸ್ಕ್ ತಗೊಳ್ತೀವಿ ಅಂತ ಲಾಸ್ಟ್ ವಿಡಿಯೋದಲ್ಲೇ ಡಿಸ್ಕಸ್ ಮಾಡಿದೀವಿ ಯಾವ ಪಾಯಿಂಟ್ ಬೇಸಿಸ್ ಮೇಲೆ 530 ನ ಮಾರ್ಕೆಟ್ ಬಿಲೋ ಹೋದ್ರೆ ಮಾತ್ರ ಇಟ್ಸ್ ಎ ಗುಡ್ ಪುಟ್ ಅವರಿಗೆ ಹಾಗೆ ಮಾರ್ಕೆಟ್ 630 ಬ್ರೇಕ್ ಆಯ್ತು ಅಂದ್ರೆ ಕಾಲ್ ಅವರಿಗೆ ಗುಡ್ ಅಂತ ಅಂದ್ರೆ ಇವತ್ತು ಮಾರ್ಕೆಟ್ ಈ ಒಂದು 580 ಇಂದ 530 ಅಲ್ಲಿ ಇರೋದ್ರಿಂದ ನಮ್ಗೆ ಆಲ್ರೆಡಿ ಕನ್ಕ್ಲೂಷನ್ ಸಿಕ್ಕಿದೆ ಇವತ್ತು ಯಾರಿಗೂ ಅಂತ ಫೇವರೇಟ್ ಇರಲಿಲ್ಲ ಆದ್ರೆ ಪಾಯಿಂಟ್ ಏನಪ್ಪ ಅಂದ್ರೆ ಯಾರು ಟೆಕ್ನಿಕಲ್ ಅನಾಲಿಸ್ಟ್ ನ ಫಾಲೋ ಮಾಡ್ತಾ ಇದ್ರು ಅವ್ರಿಗೆ ಇವತ್ತು ಮಾರ್ನಿಂಗ್ ಅಲ್ಲಿ ಫಸ್ಟ್ ಟ್ರೇಡ್ ನಾವು ಕೊಟ್ಟಿದ್ವಿ 15,600 ಇಟ್ಸ್ ಎ ಗುಡ್ ಪ್ರಾಫಿಟ್ ಮತ್ತೆ ನಾವು 15,600 ಪುಟ್ ಅಲ್ಲಿ ಒಂದು ಗುಡ್ ಪ್ರಾಫಿಟ್ ನ ಇಲ್ಲಿಂದ ಅಲ್ಲಿ ಎನ್ಕ್ಯಾಶ್ ಮಾಡ್ಕೊಂಡ್ವಿ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಟ್ರೇಡ್ ಅಂತ ಹೇಳ್ಬೋದು ಆದ್ಮೇಲೆ ಯಾವುದೇ ರೀತಿಯ ಗುಡ್ ಟ್ರೇಡ್ಸ್ ಬರಲಿಲ್ಲ ಇವತ್ತು ಮಾರ್ಕೆಟ್ ಅಲ್ಲಿ ಎಸ್ ಇಲ್ಲಿ ಸ್ವಲ್ಪ ಪ್ಲೇಸ್ ಗೆ ಯಾರೆಲ್ಲ ಇಂಡೆಕ್ಸ್ ಆಪ್ಷನ್ಸ್ ಅಲ್ಲಿ ಇರೋರಿಗೆ ಮಾರ್ಕೆಟ್ ಇನ್ನೇನು ಹೈ ಅಂತ ಅನ್ಕೊಂಡ್ರು 590 ಅಂತ ಬಟ್ ಇವತ್ತು ಬಿಗ್ ಡಿಸಾಸ್ಟರ್ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಇನ್ವೆಸ್ಟರ್ಸ್ ಗೆ ಯಾರೆಲ್ಲ ಸಾರಿ ಯಾರೆಲ್ಲ ಆಪ್ಷನ್ ಇಂಡೆಕ್ಸ್ ಟ್ರೇಡರ್ಸ್ ಇದ್ದಾರೆ ಅವ್ರಿಗೆ ಒಂದೇ ಟೂ ಕ್ಯಾಂಡಲ್ಸ್ ಅಲ್ಲಿ ಆಲ್ಮೋಸ್ಟ್ ವ್ಯಾನಿಶ್ ಮಾಡ್ಬಿಡ್ತು ಅರೌಂಡ್ ಈ ಪಾಯಿಂಟ್ ಅಲ್ಲಿ ಮಾರ್ಕೆಟ್ 1996 ಅಲ್ಲಿ ಇದ್ದಿದ್ದು ಒಂದೇ ಸರಿ ಮಾರ್ಕೆಟ್ ಒಂದು 60 ರೂಪೀಸ್ ವರೆಗೂ ಡ್ರಾಪ್ ಆಗೋಯ್ತು ಸೊ ಹಾಗಾಗಿ ಇವತ್ತು ಓವರ್ ಆಲ್ ನ ಮಾರ್ಕೆಟ್ ನ ಬಗ್ಗೆ ಮಾತಾಡಂಗಿದ್ರೆ ನಿಫ್ಟಿ ಅಲ್ಲಿ ಅಂತ ಕ್ವಾಲಿಟಿ ಟ್ರೇಡ್ಸ್ ನಮ್ಗೆ ಎಕ್ಸ್ಪೆಕ್ಟೆಡ್ ಆಗಿ ಬರಲಿಲ್ಲ ಬಂದಿದ್ರು ಸಹ ಪ್ರೀಮಿಯಂ ಸಿಗ್ಲಿಲ್ಲ ಸೊ ಹಾಗಾದ್ರೆ ಯಾರು ಹಣ ಮಾಡಿದ್ರು ಅಂತ ನೋಡೋದಾದ್ರೆ ನೋಡಿ ಇಲ್ಲಿ ಇವತ್ತು ನಾವು ಮಾರ್ನಿಂಗ್ ಓಪನ್ ಆಗ್ತಾ ಇದ್ದಂಗೆ ಮಾರ್ಕೆಟ್ ಫಸ್ಟ್ ಮಿನಿಟ್ ಟ್ರೇಡ್ ಅಂತ ತಗೊಳ್ತೀವಿ 80 ರೂಪೀಸ್ ಇಂದ 100 ರೂಪೀಸ್ ಗೆ ಇದನ್ನ ಒಂದು ಟ್ರೇಡ್ ನ ನಾವು ಕ್ಲೋಸ್ ಮಾಡ್ಕೊಂಡ್ವಿ 80 ಇಂದ 100 ಗೆ ಅಟ್ ದ ಸೇಮ್ ಟೈಮ್ ನಾವು ಆಲ್ರೆಡಿ ಯಾವಾಗ 6:30 ಮಾರ್ಕೆಟ್ ಬ್ರೇಕ್ ಆಗ್ಲಿಲ್ಲ ಅವಾಗ ಇಮಿಡಿಯೇಟ್ ಆಗಿ ಮಾರ್ಕೆಟ್ ಅಲ್ಲಿ ಅಗೇನ್ ನಾವು ಇನ್ನೊಂದು ಟ್ರೇಡ್ ನ ತಗೊಂಡ್ವಿ ಬಟ್ ಇಲ್ಲಿ 15,600 ಪುಟ್ ನ ಈ ಒಂದು ಟ್ರೇಡ್ ಅರೌಂಡ್ 60 ರೂಪೀಸ್ ಇಂದ ಅರೌಂಡ್ 80-85 ವರೆಗೂ ಇದೊಂದು ಒನ್ ಮೋರ್ ಟ್ರೇಡ್ ಬಂತು ಇದೇ ಇವತ್ತು ಎರಡು ಟ್ರೇಡ್ ಅದಾದ್ಮೇಲೆ ನೋಡಿ ಮಾರ್ಕೆಟ್ ಎಲ್ಲ ಸ್ಪೈಕಿ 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 ಹಾಗಾಗಿ ಯಾವುದೇ ಒಂದು ಗುಡ್ ಟ್ರೇಡ್ ನ ನಾವು ಇವತ್ತು ರೆಕಮೆಂಡ್ ಮಾಡ್ಲಿಲ್ಲ ಆ ಒಂದು ಎರಡು ಹೆಸಲ್ ಆಗಿದ ತಕ್ಷಣ ಸ್ಟಾಪ್ ಮಾಡ್ಬಿಟ್ವಿ ಟ್ರೇಡ್ ನ ಬಿಕಾಸ್ 5 ರೂಪಾಯಿ 3 ರೂಪಾಯಿ ಅಲ್ಲೇ ನಾವು ಸ್ಟಾಪ್ ಲಾಸ್ ಇಟ್ಕೊಂಡಿರ್ತೀವಿ ಅನಿಸ್ತಾ ಇದೆಯಲ್ಲ ಈ ತರ ಇನ್ನು ಲೈವ್ ಮಾರ್ಕೆಟ್ ಅಲ್ಲಿ ಲೈವ್ ಸೆಷನ್ ಕ್ಲೋಸ್ ಆಗ್ಬೇಕಾದ್ರೆ ಕೊಟ್ಟಿದ್ದೀನಿ 500 555 ಅಥವಾ 15595 ಇದನ್ನ ಬ್ರೇಕ್ ಆದ್ರೆ ಮಾತ್ರ ಮಾಡಿ ಅಂತ ಇವತ್ತು ಫುಲ್ ಡೇ 10:30 11 ಗೆ ನಾನು ಕೊಡ್ಬೇಕಾದ್ರೆ ಇಲ್ಲಿತ್ತು 530 ನ ಬ್ರೇಕ್ ಆಗಿಲ್ಲ 590 ನ ಬ್ರೇಕ್ ಆಗಿಲ್ಲ ಹಾಗಾಗಿ ಹೋಲ್ ಡೇ ನಲ್ಲಿ ನೋ ಟ್ರೇಡ್ ಅಂತಾನೆ ಹೇಳ್ಬೋದು ಇದು ನಿಫ್ಟಿ ಆಯ್ತು ಅಂದ್ರೆ ಇನ್ನು ಬ್ಯಾಂಕ್ ನಿಫ್ಟಿ ನೋಡೋಣ ಎಸ್ ಬ್ಯಾಂಕ್ ನಿಫ್ಟಿನು ನಾವು ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ 35,550 ಅನ್ನೋದು ಮಾರ್ಕೆಟ್ ಅಲ್ಲಿ ಒನ್ ಆಫ್ ದ ರೆಸಿಸ್ಟೆನ್ಸ್ ಅಂತ ಎಸ್ ಓಪನಿಂಗ್ ಅಲ್ಲಿ ಮಾರ್ಕೆಟ್ ಒಂದು ಬಿಗ್ ಮೂಮೆಂಟ್ ಅಂತರ ಕೊಟ್ಟರು ಫಸ್ಟ್ 15 ಮಿನಿಟ್ಸ್ ಮಾರ್ಕೆಟ್ ಅಲ್ಲಿ ಆ ಎಮೋಷನ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಬಟ್ ಅದಾದ್ಮೇಲೆ ಮಾರ್ಕೆಟ್ ಯಾವುದೇ ರೀತಿಯ ಸಪೋರ್ಟ್ ತೋರಿಸ್ತಿಲ್ಲ
ಕಂಪ್ಲೀಟ್ ಫಾಲ್ ಡೌನ್. ಸೊ ವೆರಿ ಕ್ಲಿಯರ್ ಮಾರ್ಕೆಟ್ ಇತ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ಇಟ್ಸ್ ಎ ಗುಡ್ ಮೊಮೆಂಟಮ್ ಬ್ಯಾಂಕ್ ನಿಫ್ಟಿಯಲ್ಲೇ ಬರ್ತಾ ಇರುವಂತದ್ದು. ಸೊ ಲಾಸ್ಟ್ ಒಂದು 3-4 ಟ್ರೇಡಿಂಗ್ ಸೆಷನ್ಸ್ ನೋಡ್ತಾ ಇದ್ರೆ ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿಯಲ್ಲಿ ಹೈಯೆಸ್ಟ್ ಪೊಟೆನ್ಶಿಯಲ್ ಬರ್ತಾ ಇರುವಂತದ್ದು, ಗುಡ್ ಪ್ರಾಫಿಟಬಲ್ ಟ್ರೇಡ್ಸ್. ಆದ್ರೆ ಪಾಯಿಂಟ್ ಏನಪ್ಪ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋರಿಗೆ ಅಂದ್ರೆ ಹೈ ವೊಲಟಾಲಿಟಿ ಇರುತ್ತೆ. ಸೊ ಹೈ ವೊಲಟಾಲಿಟಿ ಅಂತ ಹೇಳಿದ್ರೆ ಜಸ್ಟ್ ಒಂದು ವರ್ಡ್ ತಿಳ್ಕೊಳ್ಳಿ, ವೊಲಟಾಲಿಟಿ ಅಂದ್ರೆ ಏನಪ್ಪ ಅಂದ್ರೆ ನೀವು ಜಸ್ಟ್ ಮಾರ್ಕೆಟ್ ಅಲ್ಲಿ ಅಪ್ ಡೌನ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ 100 rupees ಅಂತ ನೀವು ನೋಡ್ತಾ ಇದ್ದೀರಾ ಅನ್ಕೊಳ್ಳಿ, ಸಡನ್ ಆಗಿ ನಿಮ್ಗೆ ಆ ಸೆಕೆಂಡ್ ಅಲ್ಲೇ ಮಾರ್ಕೆಟ್ 130 ಅಂತ ಕಾಣುತ್ತೆ, ಓ ಖುಷಿಯಾಗಿ ನೀವು ಎಕ್ಸಿಟ್ ಮಾಡೋಷ್ಟರಲ್ಲಿ 70 ಅಂತ ಕಾಣುತ್ತೆ. ದಿಸ್ ಕಾಲ್ ವೊಲಟಾಲಿಟಿ. ಈ 70 ಇಂದ 130 ಇದೆಯಲ್ಲ ಹಿಂಗಿರುತ್ತೆ, ನೀವ್ ಅವಾಗ ಏನು ಡಿಸಿಷನ್ ಮಾಡಕ್ಕಾಗಲ್ಲ. ಏನೇ ಒಂದು ಡಿಸಿಷನ್ ಮಾಡ್ಬೇಕಂದ್ರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಥವಾ ಯಾವ್ದೇ ಒಂದು ಆಪ್ಷನ್ ಇಂಡೆಕ್ಸ್ ಆಗ್ಲಿ ಅಥವಾ ಫ್ಯೂಚರ್ಸ್ ಅಲ್ಲಿ ಆಗ್ಲಿ ನೀವು ಡಿಸಿಷನ್ ಮಾಡ್ಬೇಕಂದ್ರೆ, ಸೊ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಡ್ಯಾಮ್ ಅಲ್ಲಿ ನೀರ್ ಎಷ್ಟಿದೆ ಅಂತ ನೀವು ಚೆಕ್ ಮಾಡ್ಬೇಕಂದ್ರೆ ಆ ನೀರಿನಲ್ಲಿ ಆ ವೇವ್ಸ್ ಇದೆಯಲ್ಲ ಅದು ಕಡಿಮೆ ಆದ್ರೆ ನೀವು ಅಳತೆ ಮಾಡಿ ಚೆಕ್ ಮಾಡ್ಬೋದು, ಅದೇ ಅದು ಶೇಕ್ ಆಗ್ತಾ ಇದ್ರೆ ಎಷ್ಟು ಅಂತ ನಿಖರವಾಗಿ ಹೇಳಕ್ ಆಗೋದಿಲ್ಲ. ಸೊ ಅದೇ ತರನೇ ಮಾರ್ಕೆಟ್ ಅಲ್ಲಿ ಹೈ ವೊಲಟಾಲಿಟಿ ಇತ್ತಿರೋದ್ರೆ ನೀವು ಆಸ್ ಅ ಪಾರ್ಟಿಸಿಪೆಂಟ್ ಆಗಿ ಯಾವಾಗ ಎಂಟ್ರಿ ತಗೊಳ್ಬೇಕು, ರಿಸ್ಕ್ ಆದ್ರೆ ನೀಚೆ ಬರ್ಬೇಕಾ ಪ್ರಾಫಿಟ್ ಬರ್ಬೇಕಾ, ಆ ಮೈಂಡ್ ಸೆಟ್ ನಿಮ್ಗೆ ಕ್ಲಾರಿಟಿ ಸಿಗೋದಿಲ್ಲ. ಹಾಗಾಗಿ ವೊಲಟಾಲಿಟಿ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀವಿ. ರೈಟ್, ಬ್ಯಾಂಕ್ ನಿಫ್ಟಿ ಆತರ ವೊಲಟಾಲಿಟಿ ಇರುವಂತದ್ದು. ಇದು ಇವತ್ತಿನ ಬ್ಯಾಂಕ್ ನಿಫ್ಟಿ ಆಯ್ತು ಅಂದ್ರೆ ಇನ್ನು ನಾವು ಬ್ಯಾಂಕ್ ನಿಫ್ಟಿ 11:30 ಆದ್ಮೇಲೆ ಒಂದು ಲೆವೆಲ್ಸ್ ಕೊಟ್ಟಿದ್ವಿ. ಎಸ್, ಒಂದೇ ಒಂದು ಮಾತ್ರನೇ ಬ್ಯಾಂಕ್ ನಿಫ್ಟಿ ಕಾಲ್ ಕಡೆ ಸ್ವಲ್ಪ ಎಂಟ್ರಿ ಕೊಡ್ತು, ಅಂಡ್ ಪುಟ್ ಕಡೆ ಯಾವ್ದೇ ರೀತಿ ಎಂಟ್ರಿ ಕೊಡ್ಲಿಲ್ಲ. ಹಾಗಾಗಿ ಇವತ್ತು ಒಂದು ಗುಡ್ ಟ್ರೇಡ್ ಇಲ್ಲ ಅಂತ ಹೇಳಿದಿವಲ್ಲ ಓವರ್ ಆಲ್ ದ ಮಾರ್ಕೆಟ್. ಹಾಗಾದ್ರೆ ಇನ್ನು ಮಾರ್ಕೆಟ್ ಅಲ್ಲಿ ಎಕ್ಸ್ಪೈರಿ ಬೇರೆ ಹತ್ರ ಬರ್ತಾ ಇದೆ, 2 days ಇದೆ ಫಸ್ಟ್ ಈ ವೀಕ್ ಅಲ್ಲಿ, ಜೂನ್ ಅಲ್ಲಿ ಫಸ್ಟ್ ವೀಕ್ ಎಕ್ಸ್ಪೈರಿ, ಅದು ಹೇಗಿರುತ್ತೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಜೂನ್ 2nd ಯಾವ ಲೆವೆಲ್ಸ್ ಬ್ರೇಕ್ ಆದ್ರೆ ಗುಡ್ ಮೂಮೆಂಟ್ ಸಿಗುತ್ತೆ, ಅಥವಾ ಜೂನ್ 2nd ಜೂನ್ 1st ತರನೇ ಮಾರ್ಕೆಟ್ ಆಕ್ಟ್ ಆಗ್ಬಿಡುತ್ತಾ 1-2 ರೂಪಾಯಿ ನೋಡೋಣ. ಸೊ ರೈಟ್ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್, ಯಾರೆಲ್ಲ ನಮ್ಮ ಚಾನೆಲ್ ನ ನೋಡ್ತಾ ಇದ್ದೀರಾ, ಎಸ್ ನೀವೆಲ್ಲರೂ ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಹಾಗೆ ಅದರಿಂದಾನೇ ನಮ್ಮ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿರುವಂತದ್ದು. ಸೊ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ನ ಫಸ್ಟ್ ಟೈಮ್ ಇವತ್ತು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ ದ ಸೇಮ್ ಟೈಮ್ ಈ ಒಂದು ಬೆಲ್ ಬಟನ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದಾಗ ನಾನು ಎನಿ ಅಪ್ಲೋಡ್ ಮಾಡಿದ್ರು ವಿಡಿಯೋ ಅದು ಇನ್ಸ್ಟೆಂಟ್ ಆಗಿ ನೀವು ನೋಡಕ್ಕಾಗುತ್ತೆ. ಬಿಕಾಸ್ ಎಷ್ಟೋ ಜನ ನಾನ್ ವಾಟ್ಸ್ಆಪ್ ಮಾಡೋವರೆಗೂ ವೈಟ್ ಮಾಡ್ತಾ ಇರ್ತೀರಾ, ಓ ಇನ್ಫಾರ್ಮೇಶನ್ ಮಿಸ್ ಆಯ್ತಲ್ಲ ಅಂತ, ನಥಿಂಗ್. ಸೊ ಈ ಬೆಲ್ ಬಟನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಇಮಿಡಿಯೇಟ್ ಆಗಿ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಇಮಿಡಿಯೇಟ್ ಆಗಿ ನೀವು ನೋಡಕ್ಕಾಗುತ್ತೆ. ಅಷ್ಟೇ ಮೊಬೈಲ್ SMS ತರ ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಸಿಂಬಲ್ ಬರುತ್ತೆ, ಸೊ ಏನೋ ಬಂದಿದೆ ಅಂತ, ಅದನ್ನ ನೀವು ನೋಡಿದ್ರೆ ನಮ್ಮ ವಿಡಿಯೋನ ನೋಡಕ್ಕಾಗುತ್ತೆ. ಸೊ ಎಲ್ಲೂ ಇನ್ಫಾರ್ಮೇಶನ್ ಮಿಸ್ ಮಾಡ್ಕೊಳಕ್ಕಾಗಲ್ಲ. ರೈಟ್ ಫ್ರೆಂಡ್ಸ್, ಹಾಗಾದ್ರೆ ಬನ್ನಿ ನೋಡೋಣ ಇವತ್ತು ನಿಫ್ಟಿ ಈ ತರ ಟ್ರೇಡ್ ಆಗಿದೆ ಅಂದಾಗ ನಾಳೆಗೆ ಮಾರ್ಕೆಟ್ ಅಲ್ಲಿ ಏನ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಸೊ ಏನ್ ಇಂಪಾರ್ಟೆಂಟ್ ಇದೆ ಅಂತ, ನಾಳೆನು ಹೀಗೆ ಕಂಟಿನ್ಯೂಷನ್ ಆಗುತ್ತಾ. ಅದಕ್ಕಿಂತ ಮುಂಚೆ ಮಾರ್ಕೆಟ್ ಅಲ್ಲಿ ಇವತ್ತು ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಿಕಾಸ್ ಎಷ್ಟೊಂದ್ ಜನ ಮಾರ್ಜಿನ್ ತಗೊಂಡ್ ಟ್ರೇಡ್ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಇವತ್ತಿಂದ ಮಾರ್ಕೆಟ್ ಅಲ್ಲಿ 75% ಮಾರ್ಜಿನ್ ಬೇಕು ಅಂತ ಸೆಬಿ ರೂಲ್ಸ್ ಮಾಡಿದ್ದಾರೆ. ಪಾಯಿಂಟ್ ನಂಬರ್ ಒನ್ ನೋಡಿ, ಸೆಬಿ ರೂಲ್ಸ್ ಮಾಡಿರೋದು ಏನು ಹೊಸ್ತೇನಲ್ಲ, ಇದನ್ನ ಲಾಸ್ಟ್ ಇಯರ್ ಡಿಸ್ಕಸ್ ಮಾಡಿದ್ರು ಅಲ್ವಾ, ಲಾಸ್ಟ್ ಇಯರ್ ಡಿಸ್ಕಸ್ ಮಾಡಿದ್ರು, ಈಗ ಅದನ್ನ ಆಕ್ಟಿವೇಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತಲ್ಲ ಸೆಬಿ ಅವರು 2020 ಡಿಸೆಂಬರ್ ಅಲ್ಲೇ ಡಿಸಿಷನ್ ಆಗಿದ್ದು, ಅದು 2020 ಆಗಸ್ಟ್ ಅಲ್ಲೇ ಮಾಡಿದ್ರು, ಲಾಸ್ಟ್ ಇಯರ್ ಅಲ್ಲಿ ಆಕ್ಟಿವೇಟ್ ಆಗ್ಬೇಕಾಗಿತ್ತು. ಸೊ ಕೊರೋನಾ ಅದೆಲ್ಲ ಬಂತಲ್ಲ, ಹಾಗೆ ಎಕ್ಸ್ಟೆಂಡ್ ಆಗ್ತಾ ಇತ್ತು, ಎಕ್ಸ್ಕ್ಯೂಸ್ ಕೊಡ್ತಾ ಇದ್ರು ಬ್ರೋಕಿಂಗ್ ಫರ್ಮ್ಸ್ ಎಲ್ಲ, ಹಾಗಾಗಿ ಎಕ್ಸ್ಟೆಂಡ್ ಆಗಿ ಫೈನಲ್ ಆಗಿ ಅವರು ಡಿಸೆಂಬರ್ ಅಲ್ಲಿ ಡಿಸಿಷನ್ ತಗೊಂಡ್ರು. ಸೊ ನೋಡಿ, ಡಿಸೆಂಬರ್ ಇಂದ ಮಾರ್ಕೆಟ್ ಅಲ್ಲಿ, ಸೊ ಡಿಸೆಂಬರ್ ಇಂದ ಫೆಬ್ರವರಿಗೆ ಒಂದು ಸ್ಲ್ಯಾಬ್ ಅಂತ ಮಾಡಿದ್ರು. ಸೊ ಹಾಗೆ ಫೆಬ್ರವರಿಯಿಂದ ಮೇ, ಮೇ ಇಂದ ಆಗಸ್ಟ್, ಆಗಸ್ಟ್ ಆದ್ಮೇಲೆ ಕಂಪ್ಲೀಟ್ ಇರುತ್ತೆ. ಏನಿದು ಮಾರ್ಜಿನ್ ಅಂತ ನೋಡ್ತಾ ಇದ್ದೀರಾ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಇದೇ ಒಂದು ಡಿಸೆಂಬರ್ಗಿಂತ ಮುಂಚೆ ಮಾರ್ಕೆಟ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಬ್ರು ಬ್ರೋಕಿಂಗ್ ಫರ್ಮ್ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಕೊಂಡಿದ್ದೀರಾ, ಮೇ ಬಿ ಮೋತಿಲಾಲ್ ಇರ್ಬೋದು, ಏಂಜಲ್ ಬ್ರೋಕಿಂಗ್ ಇರ್ಬೋದು, ಜೆರೋದಾ, ಸೊ ಈ ತರ ಯಾವ್ದೇ ಒಂದು ಪ್ಲಾಟ್ಫಾರ್ಮ್ ಇರ್ಬೋದು ಬ್ರೋಕಿಂಗ್ ಫರ್ಮ್, ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ನಿಮ್ ಹತ್ರ 1 lakh rupees ನಿಮ್ ಹತ್ರ ಅಕೌಂಟ್ ಇದೆ ಅಂತ ಹೇಳಿದ್ರೆ ಅದಕ್ಕೆ 15 times ನಿಮ್ಗೆ ಮಾರ್ಜಿನ್ ಅಂತ ಕೊಡ್ತಾ ಇದ್ರು. ಅಂದ್ರೆ 15 lakh rupees ವರೆಗೂ ನೀವು ಟ್ರೇಡ್ ನ ಮಾಡ್ಬೋದಾಗಿತ್ತು, ಇಂಥ ಒಂದು ಅವಕಾಶ ಕೊಡ್ತಾ ಇದ್ರು. ಆ ಒಂದು ಅವಕಾಶನ ಬ್ರೋಕಿಂಗ್ ಫರ್ಮ್ಗೆ ಕೊಟ್ಟಿದ್ರು ಸೆಬಿ ಅವರು. ಇಲ್ಲಿ ಏನಾಗ್ತಾ ಇತ್ತಂದ್ರೆ, 1 lakh ನೀವು 20 lakh ಕೊಡ್ಬೋದಾಗಿತ್ತು, 40 lakh ಕೊಡ್ಬೋದಾಗಿತ್ತು. ಆ ಬ್ರೋಕಿಂಗ್ ಫರ್ಮ್ ಏನಿದೆ ಅವರ ರಿಸ್ಕ್ ಮೇಲೆ ತಗೊಳ್ತಾ ಇದ್ರು, ಹಾಗಾಗಿ ಕ್ಲೈಂಟ್ ಗೆ ಅಡ್ವಾನ್ಸ್ ಕ್ಲೈಂಟ್ ಗೆ ಹೆಲ್ಪ್ ಮಾಡ್ತಾ ಇದ್ರು. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ರೀತಿ ಮಾಡಕ್ ಆಗೋದಿಲ್ಲ. ಬಿಕಾಸ್ ಕೆಲವ್ರ ಹತ್ರ ಒಬ್ಬೊಬ್ರು ಮಾರ್ಜಿನ್ ನ ಲಾಸ್ ಆದಾಗ ರಿಕವರ್ ಮಾಡಕ್ ಆಗೋದಿಲ್ಲ, ಸೊ ಟ್ರೇಡೇ ಬಿಟ್ಬಿಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಮಾರ್ಜಿನ್ ಅಲ್ಲ ಹೈ ವ್ಯಾಲ್ಯೂಮ್ ಕೊಡ್ತಾ ಇದ್ರೆ ಸುಮ್ ಸುಮ್ನೆ ಬೈ ಸೆಲ್ ಮಾಡ್ತಾ ಇರ್ತಾರೆ, ಇದೆಲ್ಲ ಮ್ಯಾನಿಪುಲೇಟ್ ಮಾಡ್ತಾ ಇರ್ತಾರೆ. ಇದು 1 point ರಿಟೇಲರ್ಸ್ ಗೆ, ಬಟ್ ಬಿಗ್ ಇನ್ವೆಸ್ಟರ್ ಪಾರ್ಟ್ ಬಂದಾಗ ಇಟ್ಸ್ ಎ ಡಿಫ್ರೆಂಟ್ ಆಗುತ್ತೆ. ಅವ್ರಿಗೆ ಹೈಯೆಸ್ಟ್ ಹಣ ಮಾಡ್ಕೊಳ್ತಾ ಇದ್ರು, ರಿಟೇಲರ್ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತಾ ಇತ್ತು.
ಹಾಗಾಗಿ ಸೆಬಿ ಅವರು ಏನ್ ಮಾಡಿದ್ರು, ಎಸ್ ರಿಟೇಲರ್ಸ್ಗೆ ಒಂದು ಪಾಯಿಂಟ್ ಬಂದ್ರು. ಮಾರ್ಜಿನ್ ಅಂದ್ರೆ ಏನಪ್ಪಾ ಅಂದ್ರೆ, ಇದಕ್ಕಿಂತ ಮುಂಚೆ ನಾರ್ಮಲ್ ಆಗಿ 1 ಲ್ಯಾಕ್ ಯಾರ ಹತ್ರ 1 ಲ್ಯಾಕ್ ಪ್ರಾಡಕ್ಟ್ ನೀವು ತಗೋಬೇಕು ಅಂತ ಹೇಳಿದ್ರೆ ಅರೌಂಡ್ ನಿಮ್ ಹತ್ರ ಮಾರ್ಕೆಟ್ ಅಲ್ಲಿ ಒಂದು 10,000 ರೂಪಾಯಿ ಆದ್ರೂ ಮಿನಿಮಮ್ ಇರಬೇಕಾಗಿತ್ತು. ಸೊ ಒಂದೊಂದು ಬ್ರೋಕರ್ ಚೇಂಜ್ ಆಗುತ್ತೆ, 5,000 ರೂಪೀಸ್ ಇದ್ರು ನೀವು 1 ಲಕ್ಷ ಪ್ರಾಡಕ್ಟ್ ಬೈ ಮಾಡಬಹುದಾಗಿತ್ತು. ಇದು ಬೇಸಿಕ್ ಆಗಿ ಇಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇತ್ತು. ಆದ್ರೆ ಯಾವಾಗ ಡಿಸೆಂಬರ್ 20 ಈ ಒಂದು 4 ಲ್ಯಾಕ್ ಮಾಡಿದ್ರು, ಡಿಸೆಂಬರ್ ಇಂದ ಫೆಬ್ರವರಿಗೆ ಮಾರ್ಕೆಟ್ ಅಲ್ಲಿ ನೀವು 1 ಲಕ್ಷ ರೂಪಾಯಿ ಪ್ರಾಡಕ್ಟ್ ನ ನೀವು ಖರೀದಿ ಮಾಡ್ಬೇಕಂದ್ರೆ ಮಿನಿಮಮ್ ನಿಮ್ ಅಕೌಂಟ್ ಅಲ್ಲಿ ಅಟ್ಲೀಸ್ಟ್ 25,000 ರೂಪಾಯಿ ಆದ್ರೂ ಇರಬೇಕು ಅಂತ ರೂಲ್ಸ್ ಮಾಡಿದ್ರು 25,000. ಈಗ ಮಾರ್ಕೆಟ್ ಅಲ್ಲಿ ಏನ್ ಮಾಡಿದ್ರು, ಅರೌಂಡ್ ಮಾರ್ಕೆಟ್ ಅಲ್ಲಿ ಮಾರ್ಚ್ ಇಂದ ಮೇ ವರೆಗೂ 1 ಲಕ್ಷ ನೀವು ಬೈ ಮಾಡ್ಬೇಕಂದ್ರೆ ಮಿನಿಮಮ್ 50,000 ರೂಪಾಯಿ ನಿಮ್ ಅಕೌಂಟ್ ಅಲ್ಲಿ ಇರಬೇಕು ಅಂತ ಮಾಡಿದ್ರು. ಈಗ ಜೂನ್ 1 ಇಂದ ಜೂನ್, ಜುಲೈ, ಆಗಸ್ಟ್ ಎಂಡಿಗೆ ಏನ್ ಮಾಡ್ತಾ ಇದ್ರೆ 1 ಲ್ಯಾಕ್ ನಿಮ್ ಹತ್ರ ಪರ್ಚೇಸ್ ಮಾಡ್ಬೇಕಂದ್ರೆ 75,000 ಮಿನಿಮಮ್ ನಿಮ್ ಅಕೌಂಟ್ ಅಲ್ಲಿ ಇರ್ಲೇಬೇಕು ಅಂತ. ಈಗ ಆಗಸ್ಟ್ 1 ಆದ್ಮೇಲೆ ಏನಾಗುತ್ತೆ, ಜಸ್ಟ್ ಥಿಂಕ್ ಮಾಡಿ, 1 ಲ್ಯಾಕ್ ನೀವು ಬೈ ಮಾಡ್ಬೇಕಂದ್ರೆ ಟೋಟಲ್ 1 ಲ್ಯಾಕ್ ನಿಮ್ ಅಕೌಂಟ್ ಅಲ್ಲಿ ಇರ್ಬೇಕು. ಇದನ್ನ ಮಾರ್ಜಿನ್ ಅಂತ ಕರಿತೀವಿ. ತಲೆ ಕೆಸ್ಕೋಬೇಡಿ, ಯಾರು ಇಂಟ್ರೋಡೇ ಟ್ರೇಡರ್ಸ್ ಇದಾರೆ ಅವ್ರಿಗೆ. ಯೂಶಲಿ ನಾನೇನ್ ಹೇಳ್ತೀನಿ ಅಂದ್ರೆ, ಇಂತ ಒಂದು ಮಾರ್ಜಿನ್ ತಗೊಂಡು ಯಾರಿಗೆ ರೂಲ್ಸ್ ಪರ್ಫೆಕ್ಟ್ ಆಗಿ ಗೊತ್ತಿದೆ ಅವ್ರಿಗೆ ಇಷ್ಟ ಮಾರ್ಜಿನ್ ಯೂಸ್ ಆಗುತ್ತೆ. ಸೊ ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮಾರ್ಜಿನ್ ತಗೊಳ್ತಾರಲ್ಲ, ನಿಮ್ಮ ಅಮೌಂಟ್ ಗಿಂತ 3 ಟೈಮ್ಸ್ 4 ಟೈಮ್ಸ್ ಮಾರ್ಜಿನ್ ತಗೊಳ್ತಿರಲ್ಲ, ಇಟ್ಸ್ ಲೈಕ್ ಎ ಕ್ರೆಡಿಟ್ ಕಾರ್ಡ್ ಅಂತ ಕರಿತೀವಿ. ಕ್ರೆಡಿಟ್ ಕಾರ್ಡ್ ಹೇಗೆ ನೀವು ಗೊತ್ತಿಲ್ದ್ರೆ ಯೂಸ್ ಮಾಡ್ತೀರಾ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ 1 ಡೇ ಮಿಸ್ ಆದ್ರೂ ಏನಾಗುತ್ತೆ, ಪೆನಾಲ್ಟಿ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಹಾಗೆ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿರೋರು ಮಾತ್ರ ಇಂಟ್ರಾಡೇ ಪ್ರಾಡಕ್ಟ್ ನ ಅಥವಾ ಬೇರೆಯವ್ರ ದುಡ್ಡಲ್ಲಿ ಟ್ರೇಡ್ ಮಾಡ್ಬೇಕು. ಆ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲದೆ ಇರೋರು ದಯವಿಟ್ಟು ಅದನ್ನ ದೂರ ಇರೋದೆ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಸೊ ಕೆಲವೊಬ್ರು ಅದನ್ನ ಡಿಸಿಪ್ಲಿನ್ ಮೇಂಟೈನ್ ಮಾಡಲ್ಲ, ಸೆಬಿ ಅವರೇ ಡಿಸಿಪ್ಲಿನ್ ಮೇಂಟೈನ್ ಮಾಡಿಸ್ತಾ ಇದಾರೆ. ಸೊ ರೈಟ್, ಇಟ್ಸ್ ಎ ಗುಡ್ ವಿಷಯ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ಇದರಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಅಂತ, ಎಸ್, ಕೆಲವೊಂದು ಡಿಸಿಪ್ಲಿನ್ ಟ್ರೇಡರ್ಸ್ ಮಾತ್ರ ಮಾರ್ಕೆಟ್ ಅಲ್ಲಿ ಇರ್ತಾರೆ, ವ್ಯಾಲ್ಯೂಮ್ಸ್ ಕಡಿಮೆ ಆಗುತ್ತೆ. ಓಕೆನಾ, ಫ್ಯೂಚರ್ಸ್ ಟ್ರೇಡ್ ಮಾಡೋರು ಕಡಿಮೆ ಆಗ್ತಾರೆ, ಆಪ್ಷನ್ ಟ್ರೇಡ್ ಮಾಡೋರು ಜಾಸ್ತಿ ಆಗ್ತಾರೆ. ಸೊ ರೈಟ್, ನೋಡೋಣ, ಇನ್ನು ನಿಫ್ಟಿ ಕಡೆ ಬರೋಣ. ನಾಳೆ ಮಾರ್ಕೆಟ್ ನಿಫ್ಟಿ ಏನ್ ಹೇಳ್ತಾ ಇದೆ, ಎಸ್ ರೈಟ್, ಈ ಒಂದು ಪಾಯಿಂಟ್ ನ ಬ್ರೇಕ್ ಆಗಿಲ್ಲ ಅಂತ ಹೇಳಿದ್ರೆ, ನಾಳೆ ನೋಡಿ ಇಲ್ಲಿ ನಿಫ್ಟಿ, ನಾಳೆ ಮಾರ್ಕೆಟ್ ಅಲ್ಲಿ ಜೂನ್ 2 ಅಲ್ಲಿ ಕ್ವಾರ್ಟರ್ಲಿ ರಿಸಲ್ಟ್ಸ್ ನ ಅನೌನ್ಸ್ ಮಾಡ್ತಾ ಇರೋದು ಕೆಲವೊಂದು ಕಂಪನೀಸ್ ಇದೆ, ಮದರ್ಸುಮಿ, ಮುತ್ತೂಟ್ ಫೈನಾನ್ಸ್, PVR. ಈ ಮೂರು ಕಂಪನಿಯಲ್ಲಿ ಕಂಪೇರ್ ಮಾಡೋದಾದ್ರೆ ಮದರ್ಸುಮಿ ಸ್ವಲ್ಪ ಈ ಲೆವೆಲ್ಸ್ ಕೊಟ್ಟಿದ್ದೀನಲ್ಲ ಅಲ್ಲಲ್ಲೇ ಇರುತ್ತೆ ಮಾರ್ಕೆಟ್, ಸ್ವಲ್ಪ ವೆಯ್ಟ್ ಮಾಡ್ಬೋದು. ನಾಳೆ ಮುತ್ತೂಟ್ ಫೈನಾನ್ಸ್ ಏನಾದ್ರು ಈ ರೇಂಜ್ ನ ಬ್ರೇಕ್ ಮಾಡ್ತು ಅನ್ಕೊಳ್ಳಿ, 13,330, ನಾಳೆ ಒಂದು ಬಿಗ್ ಮೂಮೆಂಟಮ್ ಕೊಡುತ್ತೆ ಮಾರ್ಕೆಟ್ ಅಲ್ಲಿ. ಮುತ್ತೂಟ್ ಫೈನಾನ್ಸ್ ಆಲ್ಮೋಸ್ಟ್ ಟಾಪ್ ಗೇನರ್ ಆಗಿ ನಿಂತ್ಕೊಳ್ಳೋ ಅಂತ ಒಂದು ಚಾನ್ಸಸ್ ಇರುತ್ತೆ, ಈ ನಂಬರ್ ನ ನೋಟ್ ಮಾಡ್ಕೊಳ್ಳಿ. ಇನ್ನು PVR ನೋಡೋದಾದ್ರೆ, ಹೇಗೆ ಮುತ್ತೂಟ್ ಫೈನಾನ್ಸ್ ವೆರಿ ಅಗ್ರೆಸಿವ್ ಟಾಪ್ ಅಂತ ಕರಿತಾ ಇದೀವಿ, ಅಟ್ ದ ಸೇಮ್ ಟೈಮ್ PVR ಅಗ್ರೆಸಿವ್ ಆಗಿ ಮಾರ್ಕೆಟ್ ಫಾಲಿಂಗ್ ಕಡೆ ತೋರಿಸ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ 1-2-9-0 ನ ಬ್ರೇಕ್ ಮಾಡ್ತು ಅಂದ್ರೆ PVR ನಾಳೆ ಕಂಪ್ಲೀಟ್ ಫಾಲ್ ಆಗುತ್ತೆ. ಸೊ ಟಾಪ್ ಲೂಸರ್ ಅಲ್ಲಿ ಬರೋ ಅಂತ ಎಲ್ಲಾ ಟೆಕ್ನಿಕಲ್ ಲೆವೆಲ್ಸ್ ಇದೇನೆ 1-2-9-0, ಅಲ್ಲಿಂದ ಕೆಳಗಡೆ ಟ್ರೇಡ್ ಆಯ್ತು ಅಂತ ಇಟ್ಕೊಳ್ಳಿ, ಮಾರ್ಕೆಟ್ ಅಲ್ಲಿ ಟಾಪ್ ಲೂಸರ್ ಆಗಿ ಕನ್ವರ್ಟ್ ಆಗುತ್ತೆ PVR. ಹಾಗಾಗಿ ನಾಳೆ ನೋಡ್ಕೊಳ್ಳಿ, ಮುತ್ತೂಟ್ ಫೈನಾನ್ಸ್ PVR ಕಡೆ ಟ್ರೇಡ್ ಮಾಡೋರು ಸ್ವಲ್ಪ ಈ ಲೆವೆಲ್ಸ್ ನ ಗಮನ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ನೋಡೋದಾದ್ರೆ ನಿಫ್ಟಿ ಕಡೆ ಬರೋಣ. ಇವತ್ತಿನ ತರನೇ ಮಾರ್ಕೆಟ್ ಸೇಮ್ 15,530 ಇಂದ ನಾಳೆಗೆ ಲೆವೆಲ್ ಚೇಂಜ್ ಆಗ್ತಾ ಇದೆ ನೋಡಿ, 15,610. ಈ ಒಂದು ರೇಂಜ್ ನ ನಾವು ಸೈಡ್ ವೇಸ್ ಅಂತ ಕರಿತೀವಿ, ಆಲ್ಮೋಸ್ಟ್ ನಿಯರ್ಲಿ 80 ಪಾಯಿಂಟ್ಸ್ ಅಂತಾನೆ ಕರಿಬಹುದು. ನೋಡಿ, ನಾನು ಆಲ್ರೆಡಿ ಇವತ್ತು ತಾನೇ ಹೇಳಿದ್ದೆ ನಮ್ಮ ಟೀಮ್ಗೆಲ್ಲ, ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿದ್ರು ಯಾಕೆ ಮೂವ್ ಆಗ್ತಾ ಇಲ್ಲ ಅಂದ್ರೆ ಡಿಫ್ರೆಂಟ್ ವೇರಿಯಸ್ ಆಫ್ ರೀಸನ್ಸ್ ಇರುತ್ತೆ. ಕೆಲವೊಬ್ರಿಗೆ ಏನ್ ಗೊತ್ತಾ, ಆಲ್ ಟೈಮ್ ಹೋದಾಗೆಲ್ಲ ಮಾರ್ಕೆಟ್ ಬಿದೋಗುತ್ತೆ ಅಂತ ಒಂದು ಫಿಯರ್ ಇರುತ್ತೆ. ಇನ್ ಕೆಲವರಿಗೆ ಮಾರ್ಕೆಟ್ ಅಲ್ಲಿ ಹೊಸ ಹೊಸ ಇನ್ವೆಸ್ಟರ್ಸ್ ಬರ್ಬೇಕು ಅಂತ ಹೇಳಿದ್ರು, ಈಗಿರೋ ಪ್ಯಾಂಡಮಿಕ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಹೊಸದಾಗಿ ಹಣ ಇನ್ವೆಸ್ಟ್ ಮಾಡೋರು ಸ್ವಲ್ಪ ವೆಯ್ಟ್ ಮಾಡ್ತಾರೆ. ಬಿಕಾಸ್ ಕ್ಯಾಪಿಟಲ್ ಕ್ಯಾಶ್ ಇರ್ಬೇಕಲ್ವ, ಎಲ್ಲರ ಹತ್ರನು ಬ್ಯಾಲೆನ್ಸ್ ಇರ್ಬೇಕಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗ ಏನ್ ಎಮರ್ಜೆನ್ಸಿ ಆದ್ರೂ ಕ್ರಿಯೇಟ್ ಆಗ್ಬೋದಲ್ಲ, ಅದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಒಂದು ರೆಸೊಲ್ಯೂಷನ್ ಅಂದ್ರೆ, ಲಾಕ್ಡೌನ್ ಯಾವಾಗ ಕ್ಲಿಯರ್ ಆಗುತ್ತೆ, ಯಾವಾಗ ಈ ಕರೋನಾದ ಒಂದು ಗುಡ್ ನ್ಯೂಸ್ ಬರುತ್ತೆ, ದೆನ್ ಜನ ಬೇರೆ ಕಡೆ ಫೋಕಸ್ ಮಾಡಕ್ಕಾಗುತ್ತೆ. ಅಲ್ಲಿವರೆಗೂ ನಿಫ್ಟಿ ಅಂದ್ರೆ ಇಂಡೆಕ್ಸ್ ಅಲ್ಲಿ ಜನ ಬರೋದಿಲ್ಲ, ಇದೇ ತರ ಫ್ಲಾಟ್ ಆಗಿ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ. ಇನ್ನು ನಾವು ನಾಳೆ ನೋಡೋದಾದ್ರೆ ಈ ಒಂದು ಟ್ರೆಂಡ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಎರಡೂ ಇವತ್ತು ಕ್ಲೋಸಿಂಗ್ ಪ್ರೈಸ್ ನೋಡೋದಾದ್ರೆ ಕಮಿಂಗ್ ಡೇಸ್ ಅಲ್ಲಿ ಡೌನ್ ಅಂತಾನೆ ಇಂಡಿಕೇಟ್ ಮಾಡ್ತಾ ಇದೆ. ಆಲ್ರೆಡಿ ಮಾರ್ಕೆಟ್ ಅಲ್ಲಿ 15,670, ಸ್ವಲ್ಪ ಆ ಕಡೆ ಈ ಕಡೆ ಮಾರ್ಕೆಟ್ ಆಗಿದೆ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, 580 ಮೇಲೆ ಮಾರ್ಕೆಟ್ ಕ್ಲೋಸಿಂಗ್ ಬಂದ್ರೆ ಇಟ್ಸ್ ಅಪ್ ಟ್ರೆಂಡ್ ಅಂತ, 560 ಬಿಲೋ ಬಂದ್ರೆ ಡೌನ್ ಟ್ರೆಂಡ್ ಅಂತ. ಇವತ್ತು ಮಾರ್ಕೆಟ್ ಆಲ್ರೆಡಿ ನಿಯರೆಸ್ಟ್ 15,568 ಹತ್ರ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, 530 ಇವತ್ತು ಅಷ್ಟೇನೆ ಅದೇ ಮೇಜರ್ ಸಪೋರ್ಟ್ ಅಂತ ಕರಿತೀವಿ. 530 ಬ್ರೇಕ್ ಆಯ್ತು ಅಂದ್ರೆ 480-430 ಇಲ್ಲಿವರೆಗೂ ಮತ್ತೆ ನಾಳೆ ಮಾರ್ಕೆಟ್ ಡ್ರಾಪ್ ಆಗುತ್ತೆ. ದಿಸ್ ಅ ಮೇಜರ್ ಪಾಯಿಂಟ್.
430 ಅನ್ನೋದು ವೆರಿ ವೆರಿ ಇಂಪ್ಯಾಕ್ಟ್. ಆ 430 ಬಂದಾಗ ಮಿನಿಮಮ್ ಒಂದು 15 ನಿಮಿಷ ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇರುತ್ತೆ. ಒಂದು ಸರಿ ಮಾರ್ಕೆಟ್ ಮತ್ತೆ 430 ಬ್ರೇಕ್ ಆಯ್ತು ಅನ್ಕೊಳ್ಳಿ, ಅಗೇನ್ ಮಾರ್ಕೆಟ್ 380-330 ವರೆಗೂ ಮಾರ್ಕೆಟ್ ಫಾಲ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ 430 ಅನ್ನೋದು ವೆರಿ ವೆರಿ ಇಂಪ್ಯಾಕ್ಟ್ ಅಂತ ಕರಿತೀವಿ. ಇದು ಯಾವಾಗ ಮಾರ್ಕೆಟ್ ಅಲ್ಲಿ ಡೌನ್ ಆಗಿ ಹಾಗೆ 530 ಬ್ರೇಕ್ ಮಾಡಿದಾಗ, 430 ಬಂದಾಗ ಈ ಆಕ್ಷನ್ ತಗೊಳ್ಳಿ. ಇನ್ನು ನಾಳೆ ಮಾರ್ಕೆಟ್ ಅಲ್ಲಿ 530 ಟಚ್ ಆಗಿ ಮಾರ್ಕೆಟ್ ಫಾಲ್ ಆಗಲಿಲ್ಲ, ಅಲ್ಲಿಂದ ರಿಕವರ್ ಸ್ಟಾರ್ಟ್ ಆಯ್ತು ಅಂದ್ರೆ ಅಗೇನ್ ಮಾರ್ಕೆಟ್ ಅಲ್ಲಿ ವೆರಿ ಫಾಸ್ಟ್ ಆಗಿ ಮೂವ್ ಆಗುತ್ತೆ ಮಾರ್ಕೆಟ್. 530 ಮಾರ್ಕೆಟ್ ಮೂವ್ ಆಗ್ತಾ ಇದೆ ಅಂದ್ರೆ ಮಾತ್ರ ಕಾಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಒಂದ್ಸರಿ 610 ಆದ್ಮೇಲೆ ಅಲ್ಲಿ ಸ್ವಲ್ಪ ವೇಟ್ ಮಾಡಿ 610-650, ಆ 650 ಆದ್ಮೇಲೆ ಮಾರ್ಕೆಟ್ ತಕ್ಕಂತ ರ್ಯಾಪಿಡ್ ಆಗಿ ಮೂವ್ ಆಗೋದು. ಅಲ್ಲಿವರೆಗೂ ಮೂವ್ ಆಗಲ್ಲ. ನಿಮ್ಮ ಪ್ರೀಮಿಯಂ ಆಗ್ಲಿ ನಿಮ್ಗೆ ಒಂದ್ 5-6 ಸರಿ SL ಮಾಡ್ತಾ ಇರುತ್ತೆ. ಸೊ ಗ್ಯಾಪ್ ನಲ್ಲಿ 530 ಬೋನ್ಸ್ ಬೇಕಾಗ್ತಾ ಇದೆ ಅಂದ್ರೆ ಅಲ್ಲಿ ಕಾಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು. 610 ವರೆಗೂ ನಿಮ್ಗೆ ಯಾವ್ದೇ ರೀತಿಯ ತೊಂದರೆ ಇರೋದಿಲ್ಲ, ನೀಟ್ ಆಗಿ ಮಾರ್ಕೆಟ್ ಅಪ್ ಆಗುತ್ತೆ. 610-650 ಅನ್ನೋದು ವೆರಿ ವೆರಿ ಮಾರ್ಕೆಟ್ ಅಲ್ಲಿ ಟ್ರಿಕ್ಕಿ ಪಾಯಿಂಟ್. ನಿಮ್ಗೆ ಅಪ್ ಆಗುತ್ತೆ ಅಂತಾನು ಹೇಳಲ್ಲ, ಡೌನ್ ಹೋಗುತ್ತೆ ಅಂತಾನು ಬರಲ್ಲ. ಪ್ರೀಮಿಯಮ್ ಮತ್ತೆ ನಿಮ್ಗೆ SL ಮಾಡುತ್ತೆ. ಒನ್ಸ್ 650 ಬ್ರೇಕ್ ಆಯ್ತು ಅಂದ್ರೆ ಇಟ್ಸ್ ಅ ಸೂಪರ್ ಮಾರ್ಕೆಟ್. ನಾಳೆ 710-780 ವರೆಗೂ ನಾಳೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ನಿಫ್ಟಿ ಲೆವೆಲ್ಸ್ ಅಂತ ಕರಿತೀವಿ. ಇನ್ನು ಬ್ಯಾಂಕ್ ನಿಫ್ಟಿ ಕಡೆ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಗೂ ಕೆಲವೊಂದು ಲೆವೆಲ್ಸ್ ಇದೆ ನೋಡಿ. ಎಸ್, 35,200 ಇಂದ 35,550 ಅಂತ ಕರಿತೀವಿ. ಇಲ್ಲಿ ಕಾಣಿಸ್ತಾ ಇದೆಯಾ, 35,200 ಇಂದ 35,550. ಇವತ್ತು ಮಾರ್ಕೆಟ್ ಏನ್ ಕ್ಲೋಸ್ ಆಗಿದೆ 35,350 ರೇಂಜ್ ಅಲ್ಲಿ. ಅಲ್ಲಿಂದ ಎಕ್ಸಾಕ್ಟ್ ಆಗಿ ಮಾರ್ಕೆಟ್ 150 ಪಾಯಿಂಟ್ ಡೌನ್, 200 ಪಾಯಿಂಟ್ ಅಪ್ ಅಲ್ಲಿ ನಿಂತ್ಕೊಂಡಿದೆ. ಎಸ್, ಆಲ್ಮೋಸ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ಬೇಕಾದ್ರೆ ನಾನು ಹೇಳಿದೀನಿ ಸ್ವಲ್ಪ ಕೇರ್ ತಗೊಳ್ಬೇಕು. ಟೆಕ್ನಿಕಲಿ ನೀವು ಸ್ಟ್ರಾಂಗ್ ಇರಬೇಕು. ಟೆಕ್ನಿಕಲಿ ಪ್ಲಸ್ ಎಮೋಷನ್ ಮ್ಯಾನೇಜ್ಮೆಂಟ್ ಮಾಡಕ್ ಬಂದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಇರೋಷ್ಟು ಹಣ ಅದರಲ್ಲಿ ಮಾಡೋಷ್ಟು ಈಸಿಯಾಗಿ ಹಣ ಬೇರೆದಲ್ಲಿ ನಿಮ್ಗೆ ಇಲ್ಲ. ಬಿಕಾಸ್ ಕಣ್ ಮುಂದೆ 100 ರೂಪಾಯಿ ಅಪ್ ಆಗುತ್ತೆ, 100 ರೂಪಾಯಿ ಡೌನ್ ಆಗುತ್ತೆ. ಇವತ್ತು ಈ ಒಂದು ಪಾಯಿಂಟ್ ಬಿದ್ದಿದೆಯಲ್ಲ, ಜಸ್ಟ್ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಾ ಇದೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಯ್ತು ಅಂತ, ಒಂದೇ ಒಂದು ರೈಟ್ ಎಂಟ್ರಿ ನೀವು 440 ರುಪೀಸ್ ಇಂದ ಅರೌಂಡ್ 300 ರುಪೀಸ್ಗೆ 10 ಮಿನಿಟ್ಸ್ ಅಲ್ಲಿ ಫಾಲ್ ಆಗೋಯ್ತು. ಕಾಣಿಸ್ತಾ ಇದೆಯಾ, ಸ್ಟಾಪ್ ಲಾಸ್ ಕೊಡೋಷ್ಟರಲ್ಲಿ ಫಾಲ್ ಆಗುತ್ತೆ. 140 ರುಪೀಸ್ ಇಂಟು 25 ಅಂತ ಹೇಳಿದ್ರೆ ನಿಯರ್ಲಿ 3.5 ಇಂದ 4K ರುಪೀಸ್ ಅರ್ಥ ಆಯ್ತಾ. ಅಟ್ ದ ಸೇಮ್ ಟೈಮ್ ಯಾರು ಪುಟ್ಟಲ್ಲಿ ಎಂಟ್ರಿ ತಗೊಂಡ್ರು ಅವ್ರಿಗೆ ಇಟ್ಸ್ ಎ ಗುಡ್ ಪ್ರಾಫಿಟ್. 250 ಇಂದ 425 ಅಂತ ಹೇಳ್ತೀವಿ. ಅಟ್ ದ ಸೇಮ್ ಟೈಮ್ ಗೊತ್ತಾಗ್ತಾ ಇದೆಯಾ ಸರ್, ಸೂಪರ್ ಅಲ್ವಾ ಅಂತ ನಿಮ್ಗೆ ಅನ್ಸುತ್ತೆ. ಆದ್ರೆ ಇಲ್ಲಿ ನೀವು ಪುಟ್ಟಿರೋ ಬದಲು ಕಾಲ್ ಇದ್ದಿದ್ರೆ ಅಲ್ವಾ ಕ್ಯಾಪಿಟಲ್ ವ್ಯಾನಿಶ್. 1 ಲಾಟ್ಗೆ 4,000 ರೂಪಾಯಿ ಅಂದ್ರೆ ಯಾರು 1 ಲಾಟ್ ಮಾಡಲ್ಲ, 10, 20, 50 ಲಾಟ್ ಮಾಡೋರು ಇರ್ತಾರೆ ಬ್ಯಾಂಕ್ ನಿಫ್ಟಿಯಲ್ಲಿ. ವಾಟ್ಸ್ ಇಮ್ಯಾಜ್ ಮಾಡಿ ಅವ್ರ ಕ್ಯಾಪಿಟಲ್ ಬ್ಯಾಲೆನ್ಸ್ ಏನಾಯ್ತು ಅಂತ. ಸೊ ಹಾಗಾಗಿ ನಿಫ್ಟಿ ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದಾಗ ಬ್ಯಾಂಕ್ ನಿಫ್ಟಿ ಇಸ್ ಎ ಹೈ ವೊಲಟಿಲಿಟಿ ಅಂತ ಹೇಳ್ಬೋದು. ಸೊ ರೈಟ್, ಇನ್ನು ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಏನ್ ಹೇಳ್ತಾ ಇದೆ ಅಂತ. ಬ್ಯಾಂಕ್ ನಿಫ್ಟಿ ಕಡೆ ನಾವು ನೋಡೋದಾದ್ರೆ 550 ಬ್ರೇಕ್ ಆಗಿದ ತಕ್ಷಣ ಮಾರ್ಕೆಟ್ ಅಲ್ಲಿ ಏನಾದ್ರು ಗುಡ್ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಡೆಫಿನೆಟ್ ಆಗಿ ಇಲ್ಲ. ಗುಡ್ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರೆ 35,700-35,850 ವರೆಗೂ ವೇಟ್ ಮಾಡಿ. ಸೊ ಅವಾಗಲೇ ನಾನು ಹೇಳಿದ್ನಲ್ಲ ಮಾರ್ಕೆಟ್ ಅಲ್ಲಿ 15,610-15,650 ವರೆಗೂ ಮಾರ್ಕೆಟ್ ಅಲ್ಲಿ ವೇಟ್ ಮಾಡ್ಬೇಕು ಅಂತ. ಅದ ಸೇಮ್ ಅದೇ ತರನೇ ಮಾರ್ಕೆಟ್ ಅಲ್ಲಿ ಒಂದ್ಸರಿ ನಾಳೆ 350 ಬ್ರೇಕ್ ಆದ್ರೂ 700-850 ಬ್ರೇಕ್ ಆಗೋವರೆಗೂ ಸ್ವಲ್ಪ ಕಾಯ್ಬೇಕು. ಒಂದ್ಸರಿ 850 ಬ್ರೇಕ್ ಆದ್ರೆ 36,100-36,500 ವರೆಗೂ ವೆರಿ ಕಂಫರ್ಟ್ ಆಗಿ ಮಾರ್ಕೆಟ್ ಮೂವ್ ಆಗುತ್ತೆ. ಹಾಗಾದ್ರೆ ನೀವೇನ್ ಮಾಡ್ಬೇಕು? ಇವತ್ತರೆ ಹೇಳ್ಕೊಟ್ನಲ್ಲ, ಇದು 15,530 ಅಂತ ಇಟ್ಕೊಳ್ಳಿ. 610 ಇಲ್ಲಿಂದ ಮಾರ್ಕೆಟ್ ಬಂದ್ ಬೌನ್ಸ್ ಆಗ್ತಾ ಇದೆ ಅಂದ್ರೆ ಈ ಪಾಯಿಂಟ್ ಅಲ್ಲಿ ನಿಮ್ ಕಾಲ್ ಇರ್ಬೇಕು. ಅದೇ ತರ ಬ್ಯಾಂಕ್ ನಿಫ್ಟಿಯಲ್ಲಿ 35,200 ಯಾವಾಗ ಮಾರ್ಕೆಟ್ ಟಚ್ ಆಗುತ್ತೆ ಅಲ್ಲಿಂದ ಬೌನ್ಸ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ನಿಮ್ಮ ಕಾಲ್ ಇರ್ಬೇಕು. ಅಲ್ಲಿಂದ 550 ಮೂವ್ ಆಗೋರು ಗುಡ್ ಪ್ರಾಫಿಟ್ ಕೊಡುತ್ತೆ, ಗುಡ್ ಪ್ರೀಮಿಯಂ ಕೊಡುತ್ತೆ. ಸೊ ಗ್ಯಾಪ್ ನಲ್ಲಿ ಇನ್ನು ಮಾರ್ಕೆಟ್ ಅಲ್ಲಿ 35,200 ಅನ್ನೋದು ವೆರಿ ವೀಕ್ ಪಾಯಿಂಟ್. ಅದನ್ನ ಬ್ರೇಕ್ ಮಾಡ್ತು ಅನ್ಕೊಳ್ಳಿ, 34,950-34,650-34,200 ವರೆಗೂ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ. ಇದು ನಿಫ್ಟಿ ಬ್ಯಾಂಕ್ ನಿಫ್ಟಿಯ ಲೆವೆಲ್ಸ್. ಸೊ ಸೈಡ್ ವೇಸ್ ಬ್ರೇಕ್ ಆದ್ಮೇಲೆ ಟ್ರೇಡ್ ಮಾಡಿ, ಅದಕ್ಕಿಂತ ಮುಂಚೆ ಅರ್ಜೆಂಟ್ ಆಗಿ ಟ್ರೇಡ್ ಮಾಡಬೇಡಿ. ಸೊ ರೈಟ್ ಫ್ರೆಂಡ್ಸ್, ನಿಮ್ಗೆ ಇನ್ನು ನಿಫ್ಟಿಯ ಲೆವೆಲ್ಸ್ ಅಂತ ತಿಳ್ಕೊಂಡಿದ್ದೀರಾ? ನೋಡಿ, ಈ ವಿಡಿಯೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ನನಗೆ ಏನೊಂದು ನಾಲೆಡ್ಜ್ ಇದೆ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ, ಅಥವಾ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ ಫಾರ್ ಯುವರ್ ನಾಲೆಡ್ಜಬಲ್ ಅಂಡ್ ನೋಟಿಸ್ ಮಾಡೋದಕ್ಕೆ. ಬಿಕಾಸ್ ಆಕ್ಷನ್ ತಗೊಳ್ಳೋದು ನಿಮ್ಮ ಜವಾಬ್ದಾರಿ. ಇವತ್ತು ಹೇಗಾಗಿತ್ತು ಮಾರ್ಕೆಟ್ ಅನ್ನೋದನ್ನ ನಾವು, ಏನ್ ಈ ಒಂದು ಡಿಸಿಷನ್ ಇದೆ, ಈ ತರ ಪ್ಯಾಟರ್ನ್ ಇದೆ, ಆಗಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿರೋದು. ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಕನ್ವರ್ಷನ್ ಮಾಡ್ಕೋಕ್ ಬರಲ್ಲ ಆಕ್ಷನ್ ಆಗಿ, ದೆನ್ ಅವ್ರು ರಾಂಗ್ ಮಾಡ್ಕೊಳ್ತಾರೆ. ಅವ್ರು ಏನ್ ಮಾಡ್ತಾರೆ, ಯಾರು ಯಾವ ಚಾನಲ್ ನೋಡಿದ್ರು ಅದನ್ನು ಬ್ಲೇಮ್ ಮಾಡ್ತಾರೆ, ಮಾರ್ಕೆಟ್ನು ಬ್ಲೇಮ್ ಮಾಡ್ತಾರೆ. ನೀವು ಆ ತರ ಮಾಡ್ಕೋಬೇಡಿ. ಅದಕ್ಕೆ ಹೇಳ್ತಾ ಇರ್ತೀನಿ, ಸ್ಟಾಕ್ ಮಾರ್ಕೆಟ್ ಇದೆ ಹೈ ರಿಸ್ಕಿ. ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ನಿಮ್ಮ ಪರ್ಸನಲ್ ಡಿಸಿಷನ್,
ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಅಡ್ವೈಸ್ ತಗೊಂಡು ಕನ್ಫರ್ಮೇಶನ್ ಮಾಡ್ಕೊಂಡು ಟ್ರೇಡ್ ಮಾಡಿ. ಇದು ಈ ವಿಡಿಯೋ ಕೇವಲ ನಿಮ್ಗೆ ಒಂದು ನಾಲೆಜಬಲ್ ವಿಡಿಯೋ, ನನ್ನ ಒಂದು ಎಕ್ಸ್ಪೀರಿಯನ್ಸ್, ನನ್ನ ಒಂದು ಪಾಯಿಂಟ್ ಆಫ್ ವ್ಯೂನ ಮಾತ್ರ ಶೇರ್ ಮಾಡ್ತಾ ಇದೀನಿ. ಇದ್ರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಇದು ನನ್ನ ಒಂದು ರಿಸ್ಕ್ ಅಲ್ಲಿ ನಾನು ಮಾಡೋಕ್ಕಾಗುತ್ತೆ. ನೀವು ಮಾಡ್ಬೇಕಾದ್ರೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ, ನಿಮ್ಮ ರಿಸ್ಕ್ ನ ತಗೊಂಡು ನೀವು ಟ್ರೇಡ್ ಮಾಡಿ. ಸೊ ರೈಟ್ ಫ್ರೆಂಡ್ಸ್, ಹಾಗಾದ್ರೆ ಇವತ್ತು ನಿಫ್ಟಿ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನ ಕೊಟ್ಟಿದ್ದೀನಿ. ಲಾಸ್ಟ್ ಒಂದೇ ಒಂದು ವರ್ಡ್ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತೀನಿ. ನೋಡಿ ಎಕ್ಸ್ಪೈರಿ ಟ್ರೇಡ್ ಹೇಗಿರುತ್ತೆ ಅಂತ ಹೇಳೋದಾದ್ರೆ, ಎಸ್ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಲಾಸ್ಟ್ ವೀಕ್ ತರ ಏನಾದ್ರೂ ಸೂಪರ್ ಆಗಿರುತ್ತಾ ಜಾಕ್ ಪಾಟ್ ಅಂತ ಸ್ಟೂಡೆಂಟ್ ಹತ್ರ ಕೇಳ್ತಾ ಇದ್ರು ಆಲ್ರೆಡಿ. ಸೊ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮಾರ್ಕೆಟ್ ಅಲ್ಲಿ ಕ್ಲೋಸಿಂಗ್ ಏನಿದೆ 15,568, ಈ ಬೇಸ್ ಮೇಲೆ ನಾಳೆ ಯಾವ ಕ್ಲೋಸಿಂಗ್ ಬಂದ್ರೆ ಮಾರ್ಕೆಟ್ ಗುರುವಾರ ಸೂಪರ್ ಆಗಿರುತ್ತೆ ನಾಳೆನೆ ಡಿಸೈಡ್ ಮಾಡ್ಬೋದು. ಗುರುವಾರವರೆಗೂ ವೆಯ್ಟ್ ಮಾಡ್ಬೇಕಾಗಿಲ್ಲ. ದಟ್ಸ್ ಅ ಟೆಕ್ನಿಕಲ್ಸ್ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಫಸ್ಟ್ ಗೆ ನಾವು ನೋಡೋದಾದ್ರೆ ನಾಳೆ ಮಾರ್ಕೆಟ್ ಅಲ್ಲಿ ಎರಡರಲ್ಲೂ ಡೌನ್ ಸೈಡ್ ಇದೆ ಕಾಣಿಸ್ತಾ ಇದೆ, ಎರಡು ಡೌನ್ ಇದೆ. ಪ್ಲಸ್ ಮೇಜರ್ ಆಗಿ ಒಂದು ಸಪೋರ್ಟ್ ಅಂತ ನಾವು ನೋಡೋದಾದ್ರೆ ಈ ಒಂದು ಪಾಯಿಂಟ್ ನ ಒಂದು ಸಪೋರ್ಟ್ ಅಂತ ಕರಿತೀವಿ. 34,950 ಅನ್ನೋದು ಮೇಜರ್ ಸಪೋರ್ಟ್ ಆಗುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ. ಆ ಒಂದು ಪಾಯಿಂಟ್ ವರ್ಗೂ ಡೌನ್ ಇದೆ, ಇಲ್ಲೂ ಅಷ್ಟೇನೆ. ಆದ್ರೆ ನಾಳೆ ಕ್ಲೋಸಿಂಗ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಮಾರ್ಕೆಟ್ ಅಲ್ಲಿ ಏನಾದ್ರು 15,480 ಇಂದ 15,520 ಈ ರೇಂಜ್ ಅಲ್ಲಿ ಏನಾದ್ರು ಮಾರ್ಕೆಟ್ ಬಂತು ಅಂತ ಇಟ್ಕೊಳ್ಳಿ ಕ್ಲೋಸಿಂಗ್ ನಾಳೆ ನಿಫ್ಟಿ. ಹಾಗಾದ್ರೆ ಗುರುವಾರ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಟ್ರಿಕಿ ಟ್ರಿಕಿ ಇರುತ್ತೆ ಮಾರ್ಕೆಟ್, ಅಂತ ಕ್ವಾಲಿಟಿ ಮಾರ್ಕೆಟ್ ಇರೋದಿಲ್ಲ. ಸೊ ಮಾರ್ಕೆಟ್ ಏನಾಗುತ್ತೆ, ಅಪ್ ಡೌನ್ ಇರುತ್ತೆ. ಈ ಒಂದು ಥರ್ಸ್ಡೇ ಟ್ರೇಡ್ ಮಾಡ್ಬೇಕಾದ್ರೆ ಇವಾಗ ತಾನೆ ಹೇಳಿದಲ್ಲ, ವಾಲಟಿಲಿಟಿ ಅಂತ ಕರಿತೀವಿ. ವಾಲಟಿಲಿಟಿ ಅಂದ್ರೆ ಎಮೋಷನ್ ಅಂಡ್ ಟೆಕ್ನಿಕ್ ಗೊತ್ತಿರೋರು ಮಾತ್ರ ಹಣ ಮಾಡೋಕ್ಕಾಗುತ್ತೆ. ಸರ್ ಈ ತರ ಒಂದೇ ಡೈರೆಕ್ಷನ್ ಹೋಗಲ್ವಾ ಅಂದ್ರೆ, ಎಸ್ ಆ ತರ ಹೋಗೋದಿಲ್ಲ. ಅಂದ್ರೆ ನೀವು ಪ್ಲಾನ್ ಮಾಡ್ಕೊಳ್ಬೇಕು, ಎಕ್ಸ್ಪೈರಿ ಡೇ ನಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ಎಕ್ಸಾಕ್ಟ್ ಆಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಅಲ್ಲಿ ಟ್ರೇಡ್ ಮಾಡ್ಬೇಕು. ಯಾವಾಗ ನಾಳೆ 480 ಇಂದ 520 ರೇಂಜ್ ಅಲ್ಲಿ ನಾಳೆ ಮಾರ್ಕೆಟ್ ಕ್ಲೋಸಿಂಗ್ ಬಂದ್ರೆ, ಎಲ್ಲಾದ್ರೂ ಬರ್ಲಿ ಫೈನಲ್ ಕ್ಲೋಸಿಂಗ್, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಏನಾದ್ರು ನಾಳೆ ಮಾರ್ಕೆಟ್ ಅಲ್ಲಿ ಕ್ಲೋಸ್ ಆಗ್ಬೇಕಾದ್ರೆ ಅಗೈನ್ ಮಾರ್ಕೆಟ್ ಅಲ್ಲಿ 15,580 ಹತ್ರ ಬಂದಿತ್ತು ಅನ್ಕೊಳ್ಳಿ ನಾಳೆ ಮಾರ್ಕೆಟ್, ದೆನ್ ಇಟ್ಸ್ ಎ ಗುಡ್ ಮಾರ್ಕೆಟ್. ಆದ್ರೆ 580 ಬರಕ್ಕಿಂತ ಮುಂಚೆ ಒಂದ್ಸರಿ ಆದ್ರೂ ಮಾರ್ಕೆಟ್ 480 ನ ಒಂದು ಟಚ್ ಆಗಿ ಆಮೇಲೆ 580 ಬಂದ್ ಕ್ಲೋಸಿಂಗ್ ಇದ್ರೆ ಗುರುವಾರ ಆಸಮ್ ಆಗಿರುತ್ತೆ ಮಾರ್ಕೆಟ್ ಒಂದು, ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಿ 15,420 ರೇಂಜ್ ಅಲ್ಲಿ ಮಾರ್ಕೆಟ್ ಬಂದ್ ಕ್ಲೋಸ್ ಆಗ್ಬೇಕು. 420 ಇಂದ 440 ರೇಂಜ್ ಅಲ್ಲಿ ಏನಾದ್ರು ಕ್ಲೋಸ್ ಆಯ್ತು ಅಂತ ಇಟ್ಕೊಳ್ಳಿ ನಾಳೆ. ಸೊ ಗುರುವಾರ ಒನ್ ಆಫ್ ದ ಹೈಯೆಸ್ಟ್ ಜಾಕ್ಪಾಟ್ ಪಾಯಿಂಟ್, ಜಾಪ್ನ ಇಟ್ಕೊಳ್ಳಿ. ಕಾಲ್ ಆಗ್ಲಿ ಪುಟ್ ಆಗ್ಲಿ ನಿಮ್ಮ ಒಂದು 10 ರೂಪಾಯಿ 20 ರೂಪಾಯಿ ಎಲ್ಲ 100-120 ರೂಪಾಯಿ ಆಗುವಂತ ಆಪರ್ಚುನಿಟಿ ಗುರುವಾರ ಮಿಸ್ ಮಾಡ್ಕೊಳ್ಬೇಡಿ. ಯಾವ ಸ್ಟ್ರೈಕು ಯಾವ ಲೆವೆಲ್ಸ್ ಅಲ್ಲಿ ನಾಳೆ ಕ್ಲೋಸಿಂಗ್ ಬೇಸಿಸ್ ಆದ್ರೆ ಯಾವ ಸ್ಟ್ರೈಕ್ ಅಲ್ಲಿ ಈ ತರ ಆಪರ್ಚುನಿಟಿ ಇರುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿ, ಇನ್ಫಾರ್ಮೇಶನ್ ನೋಡಿ, ಆಕ್ಷನ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ, ರಿಸಲ್ಟ್ ನ ತಗೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒನ್ ಸೆಕೆಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಅವರ್ ವಿಡಿಯೋ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.